Hello viewers, myself Chetana. I am Assistant Professor, Department of Management, Government First Grade College, Honnali, affiliated to Davangere University. Today I am going to explain you about the train problems which are asked in the competitive exams. ನಾನು ಇವತ್ತು ನಿಮಗೆ ಟ್ರೈನ್ ಪ್ರಾಬ್ಲಮ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಒಂದು ಅಥವಾ ಎರಡು ಕ್ವಶನ್ ಟ್ರೈನ್ ಪ್ರಾಬ್ಲಮ್ಸ್ ಬಗ್ಗೆ ಇರುತ್ತೆ. ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫಸ್ಟ್ ಐ ವಿಲ್ ಎಕ್ಸ್ಪ್ಲೇನ್ the formulas. So in the problems they will give the length of the train or speed of the train in the kilometer per hour, and the answer will be in the seconds. At that time we have to convert that kilometer per hour into meter per second. So at that time we have to multiply that with 5 by 18. To convert the meter per second into kilometer per hour we have to multiply that with 18 by 5. ಅಂದರೆ ಏನಾಗುತ್ತೆ, ಪ್ರಾಬ್ಲಮ್ ಒಳಗೆ ಲೆಂತ್ ಆಫ್ ದ ಟ್ರೈನ್ ಅಥವಾ ಸ್ಪೀಡ್ ಆಫ್ ದ ಟ್ರೈನ್ ಏನು ಮಾಡಿರ್ತಾರೆ, ಅವರು ಕಿಲೋಮೀಟರ್ ಪರ್ ಅವರಲ್ಲಿ ಕೊಟ್ಟಿರ್ತಾರೆ ಮತ್ತು ಆನ್ಸರ್ಸ್ ಮೀಟರ್ ಪರ್ ಸೆಕೆಂಡ್ಸಲ್ಲಿ ಇರುತ್ತೆ. ಅಥವಾ ಕೆಲವೊಂದು ಸಲ ಏನಾಗುತ್ತೆ, ಪ್ರಾಬ್ಲಮಲ್ಲಿ ಮೀಟರ್ ಪರ್ ಸೆಕೆಂಡ್ ಇರುತ್ತೆ, ಆನ್ಸರ್ ಕಿಲೋಮೀಟರ್ ಪರ್ ಅವರಲ್ಲಿರುತ್ತೆ. ಆವಾಗ ನಾವೇನಾಗುತ್ತೆ ಅದನ್ನು ಕಿಲೋಮೀಟರ್ ಪರ್ ಅವರ್ನಲ್ಲಿರೋದನ್ನು ಮೀಟರ್ ಪರ್ ಸೆಕೆಂಡ್ಸಿಗೆ ಕನ್ವರ್ಟ್ ಮಾಡಬೇಕು, ಮೀಟರ್ ಪರ್ ಸೆಕೆಂಡಲ್ಲಿ ಇರೋದನ್ನು ಕಿಲೋಮೀಟರ್ ಪರ್ ಅವರಿಗೆ ಕನ್ವರ್ಟ್ ಮಾಡಬೇಕಾಗುತ್ತೆ. ಸೊ ಕಿಲೋಮೀಟರ್ ಪರ್ ಅವರ್ನ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕು ಅಂದರೆ ನಾವೇನು ಮಾಡಬೇಕು, 5/18 ಅದನ್ನು ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಮೀಟರ್ ಪರ್ ಸೆಕೆಂಡ್ನ ಕಿಲೋಮೀಟರ್ ಪರ್ ಅವರ್ಗೆ ಕನ್ವರ್ಟ್ ಮಾಡಬೇಕು ಅಂದರೆ 18/5 ಮಲ್ಟಿಪ್ಲೈ ಮಾಡ್ಬೋದು. ಸೊ ನಾನು ನಿಮ್ಗೆ ಈಗ ಈಸಿ ಟ್ರಿಕ್ನ ಹೇಳ್ಕೊಡ್ತೀನಿ. ಒಂದು ಏನಂದರೆ, ಕಿಲೋಮೀಟರ್ ಪರ್ ಅವರ್ನ ಇಂದ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕಂದ್ರೆ ಕಿಲೋಮೀಟರ್ಗಿಂತ ಮೀಟರ್ ಏನಾಗಿದೆ ಚಿಕ್ಕದಿದೆ. ಸೊ ಆವಾಗ ಏನಾಗುತ್ತೆ, 5/18 ಯೂಸ್ ಮಾಡ್ತೀವಿ. 5 ಏನಾಗುತ್ತೆ ಆವಾಗ ನ್ಯೂಮರೇಟರ್ ಆಗುತ್ತೆ, 18 ಏನಾಗುತ್ತೆ ಡಿನಾಮಿನೇಟರ್ ಆಗುತ್ತೆ. ಸೊ ಮೀಟರಿಂದ ಕಿಲೋಮೀಟರ್ಗೆ ಕನ್ವರ್ಟ್ ಮಾಡಬೇಕಂದ್ರೆ ಮೀಟರ್ಗಿಂತ ಕಿಲೋಮೀಟರ್ ಏನಾಗುತ್ತೆ ದೊಡ್ಡದಾಗಿದೆ. ಸೊ ಅಲ್ಲಿ ಏನಾಗುತ್ತೆ 18 ಫಸ್ಟ್ ಬರುತ್ತೆ, 18 ಏನಾಗುತ್ತೆ ನ್ಯೂಮರೇಟರ್ ಆಗುತ್ತೆ ಮತ್ತು 5 ಏನಾಗುತ್ತೆ ಡಿನಾಮಿನೇಟರ್ ಆಗುತ್ತೆ. ಸೊ ಈ ಥರ ನೀವು ನೆನ್ಪಿಟ್ಕೋಬೋದು, ಈಸಿ ಆಗುತ್ತೆ ನಿಮಗೆ. The questions will be like this: train is passing the tree, man, pole, like this. So what is the speed of the train? What is the time taken to pass the tree? And what is the distance? Like this the questions will be like this. ಅಂದರೆ ಏನು, ಟ್ರೈನ್ ಒಬ್ಬ ಮನುಷ್ಯನ ಪಾಸ್ ಆಗ್ತಾ ಇದೆ, ಒಂದು ಟ್ರೀನ ಪಾಸ್ ಆಗ್ತಾ ಇದೆ, ಅಂದರೆ ಒಂದು ಮರನ ಪಾಸ್ ಆಗ್ತಾ ಇದೆ, ಒಂದು ಕಂಬ ಪಾಸ್ ಆಗ್ತಾ ಇದೆ. ಸೊ ಅದ್ರ ಸ್ಪೀಡ್ ಎಷ್ಟು ಅಥವಾ ಅದ್ರ ಎಷ್ಟು ಟೈಮ್ ತೊಗೊಂಡು ಒಬ್ಬ ಮನುಷ್ಯನ ಕ್ರಾಸ್ ಮಾಡಬೇಕು ಅಂದಾಗ, ಅಥವಾ ಡಿಸ್ಟೆನ್ಸ್ ಎಷ್ಟು ಅಂತ ಕೇಳ್ತಾರೆ. ಸೊ ಆವಾಗ ನಾವು ಯಾವ ಫಾರ್ಮುಲಾ ಯೂಸ್ ಮಾಡಬೇಕಂದ್ರೆ S = D/T. ಈ ಫಾರ್ಮುಲಾ ಯೂಸ್ ಮಾಡಬೇಕಾಗುತ್ತೆ ನಾವು, D/T. ಸೊ ಸ್ಪೀಡ್ ಕೇಳಿದಾಗ, ಅಂದರೆ ಅವರು ಡಿಸ್ಟೆನ್ಸ್ ಕೊಟ್ಟಿದ್ದಾರೆ ಮತ್ತು ಟೈಮ್ ಕೊಟ್ಟಿದ್ದಾರೆ ಅಂತ ಇದ್ದಾಗ, ಸೊ ಕೆಲವೊಂದು ಸಲ ಏನಾಗುತ್ತೆ, ಡಿಸ್ಟೆನ್ಸ್ ಕೊಟ್ಟಿರ್ತಾರೆ ಮತ್ತು ಸ್ಪೀಡ್ ಕೊಟ್ಟಿರ್ತಾರೆ, ಟೈಮ್ ಕೇಳ್ತಾ ಇರ್ತಾರೆ. ಸೊ ಆವಾಗ ಏನಾಗುತ್ತೆ, ಇಲ್ಲಿ ಇದೇ ಫಾರ್ಮುಲಾ ನೋಡಿ, S ಇರೋದು T ಜಾಗದಲ್ಲಿ ಬರುತ್ತೆ, T ಇರೋದು S ಜಾಗದಲ್ಲಿ ಹೋಗುತ್ತೆ. ಸೊ T = D/S ಆಗುತ್ತೆ. ಸೊ ಡಿಸ್ಟೆನ್ಸ್ ಕೇಳಿದ್ರು ಅಂದರೆ ಏನಾಗುತ್ತೆ, ಅವರು ಅಂದರೆ ಸ್ಪೀಡ್ ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ. ಸೊ ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ S × T. ಸೊ ಈ ಫಾರ್ಮುಲಾನ ಯೂಸ್ ಮಾಡ್ತೀವಿ. ಸೊ ವೇರ್ S is the speed and D is the distance and T is the time. ಸೊ ನೆಕ್ಸ್ಟ್ ಪ್ರಾಬ್ಲಮ್ ಯಾವ ಥರ ಇರುತ್ತೆ ಅಂದರೆ, ಟ್ರೈನ್ ಈಸ್ ಪಾಸಿಂಗ್ ದ ಬ್ರಿಡ್ಜ್, ಪ್ಲ್ಯಾಟ್ಫಾರ್ಮ್ ಆರ್ ಟನಲ್. ಟ್ರೈನ್ ಏನಾಗ್ತಾ ಇದೆ, ಒಂದು ಬ್ರಿಡ್ಜ್ನ ಪಾಸ್ ಮಾಡ್ತಾ ಇದೆ, ಪ್ಲ್ಯಾಟ್ಫಾರ್ಮ್ನ ಪಾಸ್ ಮಾಡ್ತಾ ಇದೆ ಮತ್ತು ಟನಲ್ನ ಪಾಸ್ ಮಾಡ್ತಾ ಇದೆ. ಅಲ್ಲೂ ಅಷ್ಟೇ ಸ್ಪೀಡ್ ಕೊಟ್ಟಿರ್ತಾರೆ ಅಥವಾ ಡಿಸ್ಟೆನ್ಸ್ ಕೊಟ್ಟಿರ್ತಾರೆ, ಟೈಮ್ ಕೇಳ್ತಾರೆ, ಅಥವಾ ಟೈಮ್ ಕೊಟ್ಟಿರ್ತಾರೆ, ಸ್ಪೀಡ್ ಕೊಟ್ಟಿರ್ತಾರೆ, ಡಿಸ್ಟೆನ್ಸ್ ಕೇಳ್ತಾರೆ. ಈ ಥರನೇ ಇರುತ್ತೆ ಪ್ರಾಬ್ಲಮ್ಸ್. ಸೊ ಇಲ್ಲಿ ಏನಾಗುತ್ತೆ, ಫಾರ್ಮುಲಾ ಏನಂದರೆ S = L1 + L2 / T. ಓಕೆ, ಸೊ S is the speed and L1 is the length of the ಟ್ರೈನ್. ಸೊ ಟ್ರೈನ್ ಲೆಂತ್ ಏನಿದೆ ಅದಕ್ಕೆ ನಾವೇನು ಹೇಳ್ತೀವಿ, L1 ಅಂತ ಹೇಳ್ತೀವಿ. L2 ಅಂದರೆ ಏನು, ಪ್ಲ್ಯಾಟ್ಫಾರ್ಮ್ ಲೆಂತ್ ಇರ್ಬೋದು, ಅಥವಾ ಬ್ರಿಡ್ಜ್ ಲೆಂತ್ ಇರ್ಬೋದು, ಅಥವಾ ಟನಲ್ ಲೆಂತ್ ಇರ್ಬೋದು. ಸೊ ದ್ಯಾಟ್ ವಿಲ್ ಬಿಕಮ್ ದ L2. L1 + L2 / T. T, as we know that T = time. Let's see the problem. 300 meter long train crosses a pole in 18 seconds. What is the speed of the train? Okay, so here they have given that 300 meter long train, and this is the train. 300 meter and this is the pole. Okay, the train is passing this pole in 18 seconds. So train ಏನಾಗ್ತಾ ಇದೆ, ಈ ಪೋಲ್ನ ಪಾಸ್ ಮಾಡೋಕ್ಕೆ 18 seconds ಟೈಮ್ ತಗೋತಾ ಇದೆ. ವಾಟ್ ಇಸ್ ದ ಸ್ಪೀಡ್ ಆಫ್ ದ ಟ್ರೈನ್? ಟ್ರೈನಿಂದ ಸ್ಪೀಡ್ ಏನು ಅಂತ ಕೇಳ್ತಾ ಇದ್ದಾರೆ. ಓಕೆ, ಸೊ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಈಗ.
ಸೊ ಗಿವನ್ ಡಾಟಾ ದಟ್ ಇಸ್ ಡಿ ಇಸ್ ಈಕ್ವಲ್ ಟು 300 ಮೀಟರ್. ಸೊ ಇಲ್ಲಿ ನೋಡಿ ಅದು ಮೀಟರಲ್ಲಿದೆ. ಸೊ ಮೀಟರಲ್ಲಿ ಇರೋದನ್ನು ನಾವೇನು ಮಾಡಬೇಕೀಗ ಕಿಲೋಮೀಟರ್ಗೆ ಕನ್ವರ್ಟ್ ಮಾಡಬೇಕಾಗಿದೆ. ಸೊ ಮೀಟರಲ್ಲಿರೋದನ್ನು ಕಿಲೋಮೀಟರ್ಗೆ ಕನ್ವರ್ಟ್ ಮಾಡಬೇಕಂದ್ರೆ ನಾನು ಏನು ಹೇಳಿದೆ ನಿಮಗೆ 18/5 ಇಂದ ಅದನ್ನು ಮಲ್ಟಿಪ್ಲೈ ಮಾಡಬೇಕು ಅಂತ. 300ನ 18/5 ಮಲ್ಟಿಪ್ಲೈ ಮಾಡಿದಾಗ ನಮ್ಗೆ ಏನು ಸಿಕ್ತು 1080 ಸಿಕ್ತು. 1080 km/h ಆಯಿತು. ಟಿ ಈಸ್ ಈಕ್ವಲ್ ಟು, ಸೊ ಟಿ ಈಸ್ ಈಕ್ವಲ್ ಟು 18 seconds. ಸೊ ವಾಟ್ ಇಸ್ ದ ಸ್ಪೀಡ್? ಸೊ ನಮಗೆ ಈಗ ಪ್ರಾಬ್ಲಮ್ ಇದು ಫಾರ್ಮುಲಾ ಗೊತ್ತಿದೆ. ಎಸ್ ಈಸ್ ಈಕ್ವಲ್ ಟು ಡಿ ಬೈ ಟಿ. ಸೊ ಎಸ್ ಈಸ್ ಈಕ್ವಲ್ ಟು 1080 ಡಿವೈಡೆಡ್ ಬೈ 18 ದಟ್ ಈಸ್ ಈಕ್ವಲ್ ಟು 60 km/h. ಅಥವಾ ಇನ್ನೂ ಈಸಿಯಾಗಿ ನಾವು ಇದನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಅಂದರೆ ನೋಡಿ, ಡೈರೆಕ್ಟಾಗಿ ನಮಗೇನು ಫಾರ್ಮುಲಾ ಗೊತ್ತಿದೆಯಲ್ಲ, ಕೊಟ್ಟಿರೋ ಡಾಟಾನ ಹಾಕೋಬೋದು. 300 ಡಿವೈಡೆಡ್ ಬೈ 18 ಇಂಟು 18/5ನ ಮಾಡಿದಾಗ ಏನಾಗುತ್ತೆ, 18 ಕ್ಯಾನ್ಸಲ್ ಆಗುತ್ತೆ. ಸೊ ಅಲ್ಲಿ ಉಳಿದಿದ್ದೇನು ನಮಗೆ 300/5. ಸೊ 5 1s 5 6 30 0 ಆಸ್ ಇಟ್ ಇಸ್ ತೊಗೊಂಡಾಗ 60 km/h ಸಿಕ್ತು. ಸೊ ದ ಆನ್ಸರ್ ಇಸ್ ಬಿ, 60 km/h. Okay, let's see the second problem. So your 140-meter long train crosses the platform of 110 meter in 18 seconds. What is the speed of the train? So ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು, one 40-meter long train crosses the platform. This is the platform, 110 meter in 18 seconds. So 18 seconds. This train of 140 meter crosses this platform in 18 seconds. What is the speed of the train? Train in the speed ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಓಕೆ, ಕ್ವಶನ್ ಅರ್ಥ ಆಯ್ತಲ್ಲ ಎಲ್ಲರಿಗೂ? ಓಕೆ, ಸೊ ಹಿಯರ್ ಗಿವನ್ ಡೇಟಾ L1, that is the length of the train, is equal to 140. L2, length of the platform is equal to 110 meter. T is equal to 18 seconds. To cross that platform, train takes 18 seconds. S is equal to question mark. ಅಂದರೆ ಇಲ್ಲಿ ಅವರು ಕೇಳ್ತಾ ಇದ್ದಾರೆ ಎಸ್ ಅಂದರೆ ಏನು, ಸ್ಪೀಡ್ ಎಷ್ಟು ಬೇಕಾಯಿತು ಅಂತ ಹೇಳಿ. ಸೊ ಹಿಯರ್ ಆಸ್ ವಿ ನೋ ದ ಫಾರ್ಮುಲಾ, ಎಸ್ ಇಸ್ ಈಕ್ವಲ್ ಟು L1 ಪ್ಲಸ್ L2 ಡಿವೈಡೆಡ್ ಬೈ ಟಿ. ಸೊ L1 ಅಂದರೆ ಎಷ್ಟಿದೆ ಇಲ್ಲಿ 140 ಪ್ಲಸ್ 110, L2 is equal to 110 ಡಿವೈಡೆಡ್ ಬೈ 18. ಸೊ ಇಲ್ಲಿ ನೋಡಿ ಮೀಟರಲ್ಲಿದೆ. ಸೊ ಮೀಟರಲ್ಲಿರೋದು ಕಿಲೋಮೀಟರಿಗೆ ಕನ್ವರ್ಟ್ ಮಾಡಬೇಕಂದ್ರೆ ಡೈರೆಕ್ಟಾಗಿ ನಾನು 18 ಇಂಟು 5 ಹಾಕಿದ್ದೀನಿ. ಸೊ 140 ಪ್ಲಸ್ 110 is equal to 250 ಡಿವೈಡೆಡ್ ಬೈ 18 ಇಂಟು 18/5. ಸೊ ಇಲ್ಲೇನಾಗುತ್ತೆ, ಎಗೇನ್ 18 ಕ್ಯಾನ್ಸಲ್ ಆಯಿತು. 5 1s 5 5s 25 0 ತಗೋತೀವಿ. ಸೊ ದ ಆನ್ಸರ್ ಇಸ್ 50 km/h. ಅರ್ಥ ಆಯ್ತಲ್ಲ ಎಲ್ಲರಿಗೂ? ಓಕೆ, ಒನ್ಸ್ ಅಗೇನ್ ಐ ವಿಲ್ ಎಕ್ಸ್ಪ್ಲೇನ್ ಯು. L1 is equal to 140 meter, that is the length of the train, and L2 is equal to 110 meter, that is the platform, length of the platform, and the train takes 18 seconds to pass that platform. What is the speed of the train? So as we know the formula, S is equal to L1 plus L2 divided by T. So L1 is equal to 140 plus L2 is equal to 110, that is 250 divided by 18 into 18/5. Why we have taken this 18/5? Because we are converting the meter into km/h. So 18 cancel ಆಯಿತು. So 5 1s 5 5s 0, we will take 50. Okay, 50 km/h. The answer is C. The next question, 200-meter long train is running at a speed of 72 km/h. How much time it requires to pass a tunnel of 200-meter long? So ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅವರು, 200-meter long train. This is the train, 200 meter, that is L1 is equal to 200 meter, and this train is running at a speed of 72 km/h. Okay, and this is the tunnel. This is also a 200 meter. Okay, this is the L1 and this is the L2. This is the tunnel. Okay, the train is passing this tunnel
at a speed of 72 km per hour. So what is the time? So here, how much time it requires to pass the tunnel? This is the question. Okay, so here let's solve the problem. So given data, that is L1 is equal to 200 meter, L2 is also a 200 meter, that is the platform, length of the platform, and S is, that is speed, is equal to 72 km per hour. ಸೊ 72 ಕಿಲೋಮೀಟರ್ ಪರ್ ಅವರ್. ಸೊ ಇಲ್ಲಿ ಮೀಟರ್ ಇದೆ, ಇಲ್ಲೂ ಮೀಟರ್ ಇದೆ, ಇಲ್ಲೂ ಸೆಕೆಂಡ್ಸ್ ಇದೆ. ಸೊ ನಾವೇನು ಮಾಡಬೇಕು, ಇದನ್ನು 72 ಕಿಲೋಮೀಟರ್ ಪರ್ ಅವರ್ನ ಏನು ಮಾಡಬೇಕು, ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕು. ಸೊ 72 ಇಂಟು 5/18. ಸೊ 18 1s ಆ್ಯಂಡ್ 18 4s 72. ಸೊ ದ್ಯಾಟ್ ವಿಲ್ ಬಿಕಮ್ ಅ 20 ಮೀಟರ್. ಸೊ ಫಾರ್ಮುಲಾ ಇಸ್ ಈಕ್ವಲ್ ಟು S ಇಸ್ ಈಕ್ವಲ್ ಟು L1 ಪ್ಲಸ್ L2 ಡಿವೈಡೆಡ್ ಬೈ T. ಸೊ ಅಂದರೆ ಏನು, ನಮಗೆ ಸ್ಪೀಡ್ ಕೊಟ್ಟಿದ್ದಾರೆ, ಟಿ ಬೇಕಾಗಿದೆ. ಸೊ ಎಸ್ನ ನಾವು ಇಲ್ಲಿ ತೊಗೋತೀವಿ, ಟೀನ ಇಲ್ಲಿ ತೊಗೋತೀವಿ. ಸೊ ಟಿ ಈಸ್ ಈಕ್ವಲ್ ಟು 200 ಪ್ಲಸ್ 200 ಡಿವೈಡೆಡ್ ಬೈ 20. ಸೊ ಏನಾಗುತ್ತೆ, 200 ಪ್ಲಸ್ 200 ಈಸ್ ಈಕ್ವಲ್ ಟು 400. 400 ಡಿವೈಡೆಡ್ ಬೈ 20 ಈಸ್ ಈಕ್ವಲ್ ಟು 20 ಸೆಕೆಂಡ್ಸ್. ದ ಆನ್ಸರ್ ಈಸ್ ಎ, 20 ಸೆಕೆಂಡ್ಸ್. ನೋಡಿ, ಇನ್ನೂ ಒಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. 200 ಮೀಟರ್ ಲಾಂಗ್ ಟ್ರೈನ್ ಈಸ್ ರನ್ನಿಂಗ್ ಅಟ್ ಅ ಸ್ಪೀಡ್ ಆಫ್ 72 ಕಿಲೋಮೀಟರ್ ಪರ್ ಅವರ್. ಅಂದರೆ ಏನು, 200 ಮೀಟರ್ ಟ್ರೈನು 72 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೆ. ಸೊ ಏನು, ಅದು ಒಂದು ಟನಲ್ನ ಕ್ರಾಸ್ ಮಾಡಬೇಕು. ಟನಲ್ ಲೆಂತ್ ಎಷ್ಟಿದೆ, 200 ಮೀಟರ್ ಇದೆ. ಸೊ ಅದನ್ನು ಟನಲ್ನ ಕ್ರಾಸ್ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಂತು ಅಂತ ಕೇಳ್ತಾ ಇದ್ದಾರೆ. ಸೊ L1, ದಟ್ ಇಸ್ ದ ಲೆಂತ್ ಆಫ್ ದ ಟ್ರೈನ್, ದಟ್ ಈಸ್ 200 ಮೀಟರ್, ಆ್ಯಂಡ್ ದ ಲೆಂತ್ ಆಫ್ ದ ಟನಲ್, ದಟ್ ಈಸ್ L2 is equal to 200 ಮೀಟರ್, ಆ್ಯಂಡ್ ಸ್ಪೀಡ್ is 72 ಕಿಲೋಮೀಟರ್ ಪರ್ ಅವರ್. ವಾಟ್ ಈಸ್ ದ ಟೈಮ್ ಟೇಕನ್ to cross the tunnel? Okay, so here as we know the problem formula, S is equal to L1 plus L2 divided by T. ಸೊ ಎಸ್ ಇರೋ ಜಾಗದಲ್ಲಿ ಏನಾಗುತ್ತೆ, ಟಿ ಬರುತ್ತೆ, ಟಿ ಇರೋ ಜಾಗದಲ್ಲಿ ಎಸ್ ಬರುತ್ತೆ. ಸೊ ಟಿ ಈಸ್ ಈಕ್ವಲ್ ಟು 200 ಪ್ಲಸ್ 200 ಡಿವೈಡೆಡ್ ಬೈ 20. 200 ಪ್ಲಸ್ 200 ಈಸ್ ಈಕ್ವಲ್ ಟು 400 ಡಿವೈಡೆಡ್ ಬೈ 20, ದಟ್ ಈಸ್ ಈಕ್ವಲ್ ಟು 20 ಸೆಕೆಂಡ್ಸ್. ಓಕೆ, ಸೊ ಟೈಮ್ ಟೇಕನ್ ಟು ಕ್ರಾಸ್ ದ ಟನಲ್ is 20 seconds. Okay, thank you.